श्री बसवा टीवी वाहिनिया समस्त वीक्षक निम्म गेळेय सहोदर डॉक्टर चिक्कहेज्जाजी महदेय क्षण क्षणार्थी बंधुगळे कळेद संचिकेगळल्लि वचन वैभव उपन्यास मालिकेयल्लि महाकवि जगत्तिन सर्वश्रेष्ठ कवि त्रिपदिगळ चक्रवर्ती एंदु ख्यातनागिरतक्कंत 16ने शतमानद महाकवि सर्वज्ञन वचनगळन्नु कुरितु ನಾನು ನಿಮ್ಮ ಜೊತೆ ಕೆಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದೆ. ತ್ರಿಪದಿ ಒಂದು ಸಾಹಿತ್ಯ ಪ್ರಕಾರದಲ್ಲಿ ಬಹುದೊಡ್ಡ ಹೆಸರು ನಮ್ಮ ಸರ್ವಜ್ಞ. ನಾನು ಈಗಾಗಲೇ ಹೇಳಿದಂತೆ 7 ಕೋಟಿಗೂ ಹೆಚ್ಚು ವಚನಗಳನ್ನು ಬರೆದಿರ್ತಕ್ಕಂಥ ಸರ್ವಜ್ಞನ ವಚನಗಳು ಸಾರ್ವಕಾಲಿಕ ಸತ್ಯ, ಸಾರ್ವಕಾಲಿಕ ಪ್ರಸ್ತುತ ಮತ್ತು ಎಲ್ಲ ಕಾಲಕ್ಕೂ ಕೂಡ ಬೇಕಾಗಿರ್ತಕ್ಕಂಥ ವಚನಗಳು. ನಾನು ನಿಮಗೆ ಬಹಳ ಪ್ರೀತಿಯಿಂದ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜಗತ್ತಿನ ಯಾವುದೇ ಸಮಸ್ಯೆಗಳನ್ನು ತೆಗೆದುಕೊಳ್ಳುತ್ತಾವು ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ನಮ್ಮ ಸರ್ವಜ್ಞನ ವಚನಗಳಲ್ಲಿದೆ. ಆಮೇಲೆ ಸರ್ವಜ್ಞ ಅವನು ಹೇಳದೇ ಇರತಕ್ಕಂಥ ವಿಚಾರಗಳು ಯಾವುದೂ ಉಳಿದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈಗ ಕೆಲವು ವಚನಗಳನ್ನು ಕುರಿತು ತಮ್ಮ ಜೊತೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಜೊಳ್ಳು ಮನುಜರು ತಾವು ಸುಳ್ಳು ಸಂಸಾರದೊಳು ಮುಳ್ಳಿಡಿದು ಮಾಯ ಎಂಬವಳ ಬಲೆಯೊಳಗೆ ಹೊರಲಾಡುತ್ತಿಹರು ಸರ್ವಜ್ಞ. ಜೊಳ್ಳು ಮನುಜರು ತಾವು, ನಾವು ಮನುಷ್ಯರು ಜೊಳ್ಳು ಮನುಷ್ಯರು. ಯಾಕೆ ಜೊಳ್ಳು ಅಂತ ಇಲ್ಲಿ ಹೇಳ್ತಾ ಇದ್ದಾನೆ? ನಮ್ಮಲ್ಲಿ ಪೂರ ಸಾರಸ ಸರ್ವಸ್ವವಾಗಿರ್ತಕ್ಕಂಥ ಜ್ಞಾನ ಗುಣ ಎಲ್ಲರಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನಾವೇನು ಸರ್ವಜ್ಞರಲ್ಲ. ಈ ಜೊಳ್ಳಾಗಿರ್ತಕ್ಕಂಥ ಈ ಮನುಜರು ನಾವು ಏನು ಮಾಡ್ತಿರ್ತೀವಿ ಈ ಸುಳ್ಳು ಸಂಸಾರದಲ್ಲಿ? ಈ ಸಂಸಾರ ಅಂತಕ್ಕಂಥದ್ದೊಂದು ಮಾಯೆ, ಒಂದು ಸುಳ್ಳು, ಇದರಲ್ಲಿ ಸಿಕ್ಕಾಕೊಂಡಿದ್ದೇವೆ ನಾವು. ಮುಳ್ಳಿಡಿದು ಮಾಯೆ ಎಂಬವಳ ಬಲೆಯೊಳಗೆ, ಮಾಯೆ ಅಂತಕ್ಕಂಥ ಈ ಮಾಯೆ ಯಾವುದು? ಆಸೆ, ಹಸಿವು, ಕ್ರೋಧ, ಲೋಭ, ದ್ವೇಷ, ದುರಾಸೆ, ಈ ಎಲ್ಲ ಮಾಯೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಹೆಣ್ಣು, ಹೊನ್ನು, ಮಣ್ಣು, ಈ ಮಾಯೆಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಸಿಕ್ಕಾಕೊಂಡ್ಬಿಟ್ಟು ಈ ಬಲೆಯೊಳಗೆ ನಾವೇನಾಗ್ತಿದ್ದೀವಿ? ಹೊರಳಾಡ್ತಿದ್ದೀವಿ. ಸಿಕ್ಕಾಕೊಂಡು ನಾವು ವಿಲವಿಲ ಒದ್ದಾಡ್ತಿದ್ದೀವಿ. ಉದಾಹರಣೆಗೆ ಹೇಗೆ ಬೋನ್ನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಹುಲಿ ಸಿಂಹದ ತರಹನೋ ಅಥವಾ ಬಲೆಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಜಿಂಕೆ ತರಹನೋ ನಾವೇನು ಮಾಡ್ತಿದ್ದೀವಿ ಅಂದರೆ ಒದ್ದಾಡ್ತಿದ್ದೀವಿ. ಈ ಸಂಸಾರದ ಬಲೆಯಲ್ಲಿ ಸಿಕ್ಕಾಕೊಂಡು, ಓ ಜೊಳ್ಳು ಮನುಜರೇ, ನೀವು ಸಿಕ್ಕಾಕೊಂಡು ಒದ್ದಾಡ್ತಿದ್ದೀರಲ್ಲ ಅಂಥೇಳಿ. ಮನುಷ್ಯ ತಾನು ಹೆಚ್ಚು ಆಸೆಗೆ ಒಳಗಾದಾಗ, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಅಂತ ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಬಂಧನದಲ್ಲಿ, ಬಲೆಯಲ್ಲಿ ಸಿಕ್ಕಾಕೊಳ್ತೇವೆ. ನೋಡಿ, ಸರ್ವಜ್ಞ ಹಿಂಡನಗಲಿದ ಗಜ, ಅವನು ಯಾವುದೇ ಅಡೆತಡೆ ಇಲ್ಲ, ಅವನ ಮೇಲೆ ಯಾರೂ ಪ್ರಭು ಇಲ್ಲ, ಅವನು ತನಗೆ ತಾನೇ ರಾಜ. ಆನೆ ನಡೆದದ್ದೇ ದಾರಿ ಅಂತಾರಲ್ಲ, ಹಾಗೆ ಸರ್ವಜ್ಞ ಭಾಳ ಸ್ವತಂತ್ರವಾಗಿರ್ತಕ್ಕಂಥ ವ್ಯಕ್ತಿ. ನಾವು ಯಾವಾಗ ಸ್ವತಂತ್ರ ಕಳ್ಕೊಳ್ತೀವಿ ಹೇಳಿ? ನಾವು ಇನ್ನೊಬ್ಬರು ಅಡಿಯಾಳಾದಾಗ ನಮ್ಮ ಸ್ವತಂತ್ರ ಹೋಗುತ್ತೆ. ನಾವು ಯಾಕೆ ಅಡಿಯಾಳಾಗ್ತೀವಿ ಅಂತ ಕೇಳಿದರೆ, ನಮ್ಮ ಆಸೆಗಳನ್ನು ಈಡೇರಿಸ್ಕೋಬೇಕು ಅಂತ ಹೊರಟಾಗ ಬೇರೆಯವರು ಅಡಿಯಾಳಾಗಬೇಕಾಗುತ್ತೆ. ಈ ರೀತಿಯ ಈ ಜೊಳ್ಳು ಮನುಜರು ನಾವು ಈ ಸುಳ್ಳು ಸಂಸಾರದಲ್ಲಿ, ಈ ಮಾಯೆ ಅಂತಕ್ಕಂಥ ಸಂಸಾರದಲ್ಲಿ ಸಿಕ್ಕಾಕಿಕೊಂಡು ನಾವೇನು ಮಾಡ್ತಿದ್ದೇವೆ? ಒದ್ದಾಡ್ತಿದ್ದೇವೆ, ಹೊರಳಾಡ್ತಿದ್ದಾರೆ. ಇದರಿಂದ ನಾವು ಹೊರಗಡೆ ಬರಬೇಕು ಅಂತ ಕೇಳಿದರೆ ಈ ಮಾಯೆಯಿಂದ ಹೊರಗಡೆ ಬರಬೇಕು. ಈ ಮಾಯೆಯಿಂದ ಹೊರಗಡೆ ಬರಬೇಕು ಅಂದರೆ ಈ ಸುಳ್ಳು ಸಂಸಾರದಿಂದ ನಾವು ಹೊರಗಡೆಗೆ ಬರಬೇಕು ಅಂತೇಳಿ ಸರ್ವಜ್ಞ ಭಾಳ ಪ್ರೀತಿಯಿಂದ ನಮಗೆ ಕರೆಯನ್ನು ಕೊಡ್ತಾನೆ. ಆದ್ದರಿಂದ ನಾವು ಹೆಚ್ಚು ಆಸೆಗೆ ಒಳಗಾಗದೇ ಇದ್ದರೆ ಈ ಬಂಧನದಲ್ಲಿ ನಾವು ಸಿಕ್ಕಾಕೊಳ್ಳೋದಿಲ್ಲ. ಈ ಭವಬಂಧನವನ್ನು ದಾಂಟಿಸೋ ಶಿವನೇ, ದಾಂಟಿಸೋ ಹರನೇ ಅಂತ ಹೇಳ್ತಾರಲ್ಲ, ಹಾಗೆ ಈ ಬಂಧನದಿಂದ ನಾವು ಹೊರಗಡೆಗೆ ಬರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತೀಯಾನೆ. ಈ ದೇಹ ಎಂಥದ್ದು, ಶರೀರ ಎಂಥದ್ದು, ಹೇಗೆ ಗುರುವಿನ ಮಹತ್ವವನ್ನು ಕುರಿತು ಹೇಳ್ತಾ ಈ ವಚನ ಬಂದಿದೆ ನೋಡಿ. ಪಾಪ ಎನ್ನದು ಕಾಯ, ಪುಣ್ಯ ನಿನ್ನದು ರಾಯ, ಕೂಪದೊಳು ಬಿದ್ದು ಕೊರಗುತಿಹೆ ಗುರುರಾಯ, ರೂಪುಗೊಳಿಸಯ್ಯ ಸರ್ವಜ್ಞ. ಪಾಪ ಎನ್ನದು ಕಾಯ, ಕಾಯ ಅಂದರೆ ಶರೀರ. ಈ ನನ್ನ ಶರೀರ ಹಲವಾರು ಪಾಪಕರ್ಮಗಳನ್ನು ಮಾಡಿದೆ, ಪಾಪಕರ್ಮಗಳನ್ನು ತುಂಬಿಕೊಂಡಿದ್ದೇವೆ, ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡಿದ್ದೇವೆ. ಈ ದೇಹ ಏನಾಗಿದೆ ಅಂತ ಕೇಳಿದರೆ ಪಾಪಗಳ ಒಂದು ಕೂಪ ಆಗಿಬಿಟ್ಟಿದೆ. ಈ ಒಂದು ಪಾಪದ ಕೂಪದ ಈ ಶರೀರವನ್ನು, ಪಾಪ ಮಾಡಿರ್ತಕ್ಕಂಥ ಈ ದೇಹವನ್ನು ನೀನು ಪುನೀತಗೊಳಿಸ್ಬೇಕು. ಯಾರು ಪುನೀತಗೊಳಿಸ್ಬೇಕು? ಯಾರಿಗೆ ನಮಗೆ ಪುಣ್ಯದ ಮಾರ್ಗದಲ್ಲಿ ಕರ್ಕೊಂಡೋಗ್ತಕ್ಕಂಥವನು ಅಂತ ಹೇಳಿದರೆ, ಪುಣ್ಯ ನಿನ್ನದು ರಾಯ, ಯಾರು ನಮ್ಮ ಒಡೆಯ? ಗುರುರಾಯ, ಗುರು. ಕೂಪದೊಳು ಬಿದ್ದು ಕೊರಗುತಿಹೇ, ಈ ಕೂಪ ಅಂದರೆ ಬಾವಿಯಲ್ಲಿ,
ಈ ಪಾಪದ ಕೂಪದಲ್ಲಿ ಬಿದ್ದು ನಾನು ಒದ್ದಾಡ್ತಾ ಇದ್ದೇನೆ, ಹೊರಬರಲಾಗ್ತಾ ಇಲ್ಲ. ಕೆಸರಿನ ಬಾವಿ ಅದು, ಕೈ ಕಾಲಿಗೆಲ್ಲ ಕೆಸರು ಹಚ್ಕೊಂಡ್ಬಿಟ್ಟಿದೆ, ಕಾಲು ಬಿಟ್ಟಷ್ಟೂ ಕೆಳಗಡೆಗೆ ಹೋಗ್ತಾ ಇದೆ. ಹಾಗಾಗಿ ಈ ಪಾಪದ ಕೂಪದಲ್ಲಿ ಬಿದ್ದು ನಾನು ಒದ್ದಾಡ್ತಾ ಇದ್ದೇನೆ, ಗುರುರಾಯ ಗುರುವೇ ಕೊರಗ್ತಾ ಇದ್ದೇನೆ, ರೂಪುಗೊಳಿಸಯ್ಯ ಸರ್ವಜ್ಞ, ನನ್ನನ್ನು ಒಳ್ಳೆಯ ರೂಪುಗೊಳಿಸು, ಈ ಪಾಪದ ಕೆಲಸಗಳನ್ನು ಹೋಗಲಾಡಿಸಿ ನನ್ನನ್ನು ಒಳ್ಳೆಯ ಗುಣವಂತನನ್ನಾಗಿ ನೀನು ರೂಪುಗೊಳಿಸಬೇಕು, ಒಳ್ಳೆಯ ಸತ್ಪುರುಷನನ್ನಾಗಿ ನನ್ನ ರೂಪುಗೊಳಿಸಬೇಕು, ಒಳ್ಳೆಯ ಮನುಷ್ಯನನ್ನಾಗಿ ನೀನು ಮಾಡಬೇಕಪ್ಪ ಗುರುರಾಯ, ಇದು ನಿನ್ನಿಂದ ಮಾತ್ರ ಸಾಧ್ಯ ಅಂತೇಳಿ. ಅದಕ್ಕೇ ಹರಮುನಿದರೆ ಗುರು ಕಾಯುವ ಅಂತಕ್ಕಂಥ ಮಾತು ಬಂದಿರೋದು. ಇಲ್ಲಿ ನೋಡಿ, ಗುರುವಿನ ಮಹತ್ವವನ್ನು ಸರ್ವಜ್ಞ ಬಹಳ ಸಾರಿ ಸಾರಿ ಹೇಳ್ತೀಯನಲ್ಲಿ. ಹಾಗಾಗಿ ಸರ್ವಜ್ಞನ ವಚನಗಳಲ್ಲಿ ಗುರುವಿಗೆ ತುಂಬ ಮಹತ್ವವನ್ನು, ತುಂಬ ಪ್ರಾಶಸ್ತ್ಯವನ್ನು ಇಲ್ಲಿ ಕೊಟ್ಟಿದ್ದಾನಿಲ್ಲಿ. ಗುರುರಾಯ, ನೀನು ಮನಸ್ಸು ಮಾಡಿದರೆ ನನ್ನನ್ನು ಈ ಪಾಪಕೂಪದಿಂದ ಹೊರಗಡೆಗೆ ಕರ್ಕೊಂಡು ಬರಬಹುದು, ನನ್ನನ್ನು ಉದ್ಧಾರ ಮಾಡು ಗುರುದೇವ ಅಂಥೇಳಿ ಶ್ರೀ ಗುರುವಿನಲ್ಲಿ ಸರ್ವಜ್ಞ ಕೇಳ್ಕೊತಾ ಇದ್ದಾನೆ. ಹಾಗೆ ನಾವು ನಮಗೆ ವಿದ್ಯೆ ಕಲಿಸಿಕೊಟ್ಟಂಥ ಯಾರಾದರೂ ಸರಿ, ಒಂದು ಅಕ್ಷರ ಕಲಿಸ್ಕೊಟ್ರೂ ಅವರು ನಮ್ಮ ಗುರುಗಳು. ವರ್ಣ ಮಾತ್ರಂ ಕಲಿಸಿದಾತಂ ಗುರು, ಆ ಗುರುವಿನ ಸೇವೆಯನ್ನು ಮಾಡಬೇಕು, ಗುರುವಿನ ಕೃಪೆಗೆ ಪಾತ್ರರಾಗಬೇಕು, ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಆವಾಗ ನಮಗೇನಾಗುತ್ತೆ ಅಂತ ಕೇಳಿದರೆ, ಈ ಪಾಪದ ಕೆಸರಿನಿಂದ ಹೊರಗಡೆ ಬರಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಅಂತಹ ಗುರುಗಳು ನಮಗೆ ಸಿಗಬೇಕು. ಅಂತಹ ಗುರುವನ್ನು ನಾವು ಅನ್ವೇಷಣೆ ಮಾಡಿ, ಪತ್ತೆ ಹಚ್ಚಿ, ಆ ಗುರುವಿನ ಸೇವೆಯನ್ನು ಮಾಡಿ, ಗುರುವಿನಿಂದ ಜ್ಞಾನವನ್ನು ಗಳಿಸಿ, ಈ ಜೀವನವನ್ನು ನಾವು ಪವಿತ್ರ ಮಾಡ್ಕೋಬೇಕು, ಸಾರ್ಥಕ ಮಾಡಿಕೊಳ್ಬೇಕು ಅಂಥೇಳಿ ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತಾ ಇದ್ದಾನೆ ಇಲ್ಲಿ. ಆಮೇಲೆ ಈ ಜಾತಿ ಮತ ಕುಲ ಪಂಥದ ಬಗ್ಗೆ ಸರ್ವಜ್ಞ ಅನಾದಿ ಕಾಲದಿಂದನೂ, ಬಸವೇಶ್ವರ ಕಾಲದಿಂದನೂ ಕೂಡ ಈ ಜಾತಿ ಆಧಾರವಾಗಿ ವರ್ಣ ವರ್ಗ ಇದನ್ನು ಕಿತ್ತಾಕಬೇಕಂಥೇಳಿ ಬಸವಾದಿ ಶರಣರು ಹೋರಾಟ ಮಾಡಿದರು. ಅದೇ ರೀತಿ ಸರ್ವಜ್ಞ ತನ್ನ ವಚನದಲ್ಲಿ ಈ ರೀತಿ ಹೇಳ್ತಾ ಇದ್ದಾನೆ ನೋಡಿ. ಕುಲವಿಲ್ಲ ಯೋಗಿಗಂ, ಛಲವಿಲ್ಲ ಜ್ಞಾನಿಗಂ, ತೊಲೆ ಕಂಬವಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ. ಎಷ್ಟು ಸೊಗಸಾಗಿದೆ ನೋಡಿ ವಚನ ಇದು. ಕುಲವಿಲ್ಲ ಯೋಗಿಗಂ, ನಿಜವಾದ ಯೋಗಿಯಾದವನಿಗೆ ಯಾವುದೇ ಜಾತಿ ಇಲ್ಲ. ಯಾರು ಯಾರನ್ನು ದಯವಿಟ್ಟು ಜಾತಿ ಕೇಳಬಾರ್ದು. ನಿಮ್ಮದು ಯಾವ ಜಾತಿ, ಯಾವ ಮತ, ಯಾವ ಧರ್ಮ ದಯವಿಟ್ಟು ಕೇಳಬಾರ್ದು. ಎಲ್ಲ ಧರ್ಮಕ್ಕಿಂತ ಶ್ರೇಷ್ಠವಾದ ಧರ್ಮ ಮಾನವ ಧರ್ಮ. ಈ ಯೋಗಿಯಾದವನಿಗೆ, ಯಾರು ಯೋಗಿ ತಪಸ್ವಿ ಜ್ಞಾನಿ ಅಂತ ಅನ್ಕೋತೀವೋ ಅವನಿಗೆ ಯಾವುದು ಜಾತಿ ಇಲ್ಲ. ಅವ್ರ ಜಾತಿಯನ್ನು ಯಾವತ್ತೂ ಕೂಡ ಮಾಡೋದಿಲ್ಲ, ಜಾತ್ಯಾತೀತರಾಗಿರ್ತಾರೆ ಅವರು. ಛಲವಿಲ್ಲ ಜ್ಞಾನಿಗಂ, ಜ್ಞಾನಿಯಾದವನಿಗೆ ಅಹಂಕಾರ ಇರೋದಿಲ್ಲ. ಛಲ ನೋಡಿ, ಛಲದೊಳ್ ದುರ್ಯೋಧನಂ, ಇದರರ್ಥ ಏನಪ್ಪ ಅಂತ ಕೇಳಿದರೆ ಈ ವ್ಯಾಮೋಹ. ಈ ಜ್ಞಾನಿಯಾದವನಿಗೆ ಈ ರೀತಿಯ ಛಲ ಇರೋದಿಲ್ಲ. ಅಂದರೆ ದುರಾಸೆ, ವ್ಯಾಮೋಹ, ದುರಹಂಕಾರ, ಮದ, ಇದ್ಯಾವುದು ಕೂಡ ನಿಜವಾದ ಜ್ಞಾನಿಗಿರೋದಿಲ್ಲ. ಜ್ಞಾನಿ ಅಂದರೆ ಯಾರು? ಅಹಂಕಾರವನ್ನು ಬಿಟ್ಟವನು ಜ್ಞಾನಿ. ನಿಜವಾದ ಜ್ಞಾನಿ ಅನ್ಸ್ಕೋಬೇಕಾದ್ರೆ ನಾವು ಅಹಂಕಾರವನ್ನು ಬಿಡಬೇಕು. ಅದಕ್ಕೆ ಬಸವೇಶ್ವರರು ಬಹಳ ಸೊಗಸಾಗಿ ಹೇಳಿದ್ದಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನೋಡಿ, ನಾನು ಚಿಕ್ಕವನು, ನಾನೆಲ್ಲರಿಗಿಂತ ಚಿಕ್ಕವನು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ದೊಡ್ಡ ಗುಣ. ಅದು ಬಸವೇಶ್ವರ ಅದನ್ನೇ ಹೇಳಿದ್ದು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಈ ಜ್ಞಾನಿಯಾದವನಿಗೆ ಈ ರೀತಿಯ ಯಾವುದೇ ಹಮ್ಮು ಬಿಮ್ಮುಗಳು ಇರೋದಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ತೊಲೆ ಕಂಬವಿಲ್ಲ ಗಗನಕ್ಕೆ, ಈ ಆಕಾಶಕ್ಕೆ ಎಲ್ಲಾದರೂ ಪಿಲ್ಲರ್ ಹಾಕಿದ್ದಾರಾ? ಆಮೇಲೆ ಏನಾದರೂ ತೊಲೆಗಳನ್ನು ಹಾಕಿದ್ದಾರಾ? ರೂಫ್ ಹಾಕಿದ್ದಾರಾ? ಇಲ್ಲ. ಈ ಒಂದು ನಾವು ಏನು ಆಕಾಶ ಅಂತ ಕರಿತೇವೆ, ಅಲ್ಲಿ ಯಾವುದೇ ತೊಲೆ ಕಂಬ ಇಲ್ಲ, ವಿಶಾಲವಾಗಿದೆ ಕ್ಷಿತಿಜ. ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ. ಸ್ವರ್ಗ ಅಂತ ಇದೆ ಅಂತ ನೀವೇನಾದರೂ ಅಂದ್ಕೊಳ್ಳೋದಾದರೆ ಅಲ್ಲಿ ಹೊಲಗೇರಿ ಇರೋದಿಲ್ಲ. ಈಗ ನಾವು ಮನುಷ್ಯರು ಹೊಲಗೇರಿ ಮಾಡ್ಕೊಂಡಿದ್ವಿ, ಊರ ಹೊರಗಡೆ ಏನು ಮಾಡಿದ್ದೇವೆ, ಹೊಲಗೇರಿ ಇಟ್ಟಿದೆ. ಅಲ್ಲಿ ಹೊಲೆಯ ಅಲ್ಲಿರಬೇಕು ನೀನು, ಮಾದಿಗ ಅಲ್ಲಿರಬೇಕು ಅಂತ ಈ ರೀತಿಯೆಲ್ಲ ನಾವು ಭೇದ ಭಾವವನ್ನು ಮಾಡ್ಕೊಂಡು ಬಂದಿದೆ. ಆದರೆ ಸ್ವರ್ಗದಲ್ಲಿ, ದೇವರ ಒಂದು ಲೋಕದಲ್ಲಿ, ಪರಮಾತ್ಮನ ಲೋಕದಲ್ಲಿ ಅಲ್ಲಿ ಹೊಲಗೇರಿ ಇರೋದಿಲ್ಲ. ಅಂದರೆ ಎಲ್ಲರೂ ಸಮಾನರು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲಿ. ಅಂದರೆ ಪ್ರಪಂಚದಲ್ಲಿ ಮನುಷ್ಯರು ನಾವು ಜಾತಿಯನ್ನು ಮಾಡಿಕೊಂಡಿದ್ದೇವೆ. ಈ ಜಾತೀಯತೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೀಳು ಮನಸ್ಸಿನ ಮನುಷ್ಯರು. ಅದಕ್ಕೋಸ್ಕರನೇ ಜ್ಞಾನ ಅಂತಕ್ಕಂಥದ್ದಕ್ಕೆ ಜಾತಿ ಇಲ್ಲ. ನೋಡಿ, ಒಂದು ಮಾತು ಬರುತ್ತೆ,
ಪ್ರತಿಭೆಗಳು ಗುಡಿಸಲಿನಲ್ಲಿ ಹುಟ್ಟುತ್ತವೆ, ಅರಮನೆಯಲ್ಲಿ ಬೆಳಗುತ್ತವೆ. ಈ ಪ್ರತಿಭೆ ಅಂತಕ್ಕಂಥದ್ದು ಯಾರ ಆಸ್ತಿಯೂ ಅಲ್ಲ. ಆದ್ದರಿಂದ ಪ್ರತಿಭೆಗೆ ಬೆಲೆ ಕೊಡಬೇಕೇ ಹೊರತು ಆ ವ್ಯಕ್ತಿ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ದಾನೆ, ಯಾವ ತಾಯಿ ತಂದೆ ಹೊಟ್ಟೆಯಲ್ಲಿ ಹುಟ್ಟಿದ್ದಾನೆ, ಯಾವ ಜಾತಿಯಲ್ಲಿ ಹುಟ್ಟಿದ್ದಾನೆ, ಇದು ನಾವು ಎಣಿಸಬಾರ್ದು. ಇದನ್ನೇ ಸರ್ವಜ್ಞ ಹೇಳಿರ್ತಕ್ಕಂಥದ್ದು, ಯೋಗಿಗೆ ಕುಲವಿಲ್ಲ, ಜ್ಞಾನಿಗೆ ಛಲವಿಲ್ಲ, ತೊಲೆ ಕಂಬವಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ. ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ಸಮಾಜದಲ್ಲಿ ಈ ಜಾತಿ ಹೆಸರಲ್ಲಿ ನೋಡಿ ಎಷ್ಟಿವತ್ತು ಕಚ್ಚಾಟ, ಕಿತ್ತಾಟ, ಕೊಲೆ, ಹಿಂಸೆ, ರಕ್ತಪಾತ ಎಲ್ಲ ನಡೀತಾ ಇದೆ. ಇತ್ತೀಚೆಗೆ ಮರ್ಯಾದಾ ಹತ್ಯೆಗಳು ಜಾಸ್ತಿ ಆಗಿದ್ದಾವೆ. ಈ ಮರ್ಯಾದಾ ಹತ್ಯೆ ಜಾಸ್ತಿ ಆಗ್ಬಿಟ್ಟು ಏನಾಗಿದೆ ಅಂತ ಕೇಳಿದರೆ, ಆ ಪ್ರೇಮಿಗಳನ್ನು, ಪ್ರೀತಿಸಿದವರನ್ನು, ಅವರ ಪೂರ್ವಾಪರವನ್ನು ವಿಚಾರಿಸದೆ ಈ ಕಡೆಯವರೋ ಅಥವಾ ಆ ಕಡೆಯವರು ಅವ್ರನ್ನ ಹಾದಿ ಬೀದಿಯಲ್ಲಿ ಕೊಂದು ಸಾಯಿಸ್ತಾ ಇದ್ದಾರೆ. ಮನುಷ್ಯತ್ವವನ್ನೇ ಇವತ್ತು ಮರೀತಾ ಇದ್ದಾರೆ. ಅದಕ್ಕೋಸ್ಕರನೇ ಇದು ಇರಬಾರ್ದು, ಈ ಜಾತಿ ಅನ್ನೋದು ಇರಬಾರ್ದು, ಪ್ರೀತಿ ಇರಬೇಕು ಜಗತ್ತಲ್ಲಿ. ಅದಕ್ಕೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಭಾಳ ಸೊಗಸಾಗಿ ಹೇಳ್ತಿದ್ದಾರೆ. ಏನಪ್ಪ ಅಂತ ಕೇಳಿದರೆ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳುವುದು ಹೇಗೆ, ಮೋಡ ಕಟ್ಟುವುದು ಹೇಗೆ, ಮಳೆಯ ಸುರಿಸುವುದು ಹೇಗೆ? ಜಗತ್ತನ್ನು ಗೆಲ್ಲಿಕ್ಕಿರ್ತಕ್ಕಂಥ ಬಹಳ ದೊಡ್ಡ ಒಂದು ಶಕ್ತಿ ಅಂದರೆ ಪ್ರೀತಿ. ಬುದ್ಧನನ್ನು ನಾವು ಪ್ರೇಮ ಭಿಕ್ಷು ಅಂತ ಕರಿತೇವೆ. ಎಲ್ಲರನ್ನು ಪ್ರೀತಿಸಿದಂಥ ವ್ಯಕ್ತಿ ಬುದ್ಧ. ಅವನು ತನ್ನನ್ನು ಬೈದವರನ್ನು ಕೂಡ ಅವನೇನು ಮಾಡ್ತಾನೆ, ಪ್ರೀತಿಸ್ತಾನೆ, ಗೌರವಿಸ್ತಾನೆ. ಬಸವಣ್ಣವ್ರು ಹೇಳ್ತಾರಲ್ಲ, ಬೈದವರೆನ್ನ ಬಂಧುಗಳೆಂಬೆ ಅಂದು. ಹಾಗೆ ಬುದ್ಧ ಕೂಡ ತನ್ನನ್ನು ಯಾರೇ ಟೀಕೆ ಮಾಡಿದ್ರು ಕೂಡ ಅದನ್ನ ಅವನು ಮನಸ್ಸು ಕಚ್ಕೊತಿರಲಿಲ್ಲ, ನಗನಾಗ್ತಾ ಇರ್ತಿದ್ದ. ಅವನನ್ನು ತನ್ನ ಸಹೋದರ ಅಂತಲೇ ಅವನೇನು ಮಾಡ್ತಿದ್ದ, ಸಂಬೋಧನೆ ಮಾಡ್ತಾ ಇದ್ದ ಅಂತ ಹೇಳಿ ಹೀಗೆ ಮುಂದುವರಿತಾ ಮತ್ತೊಂದು ವಚನವನ್ನು ಕುರಿತು ನೋಡ್ತಾ ಹೋಗೋಣ. ಅವಯವಗಳೆಲ್ಲರಿಗೆ ಸಮನಾಗಿ ಇರುತ್ತಿರಲು, ಅವಯವಗಳೆಲ್ಲರಿಗೆ ಸಮನಾಗಿ ಇರುತ್ತಿರಲು, ಭವಿ ಭಕ್ತ ಶ್ವಪಚ ಶೂದ್ರರಿವರಿಂತೆಂಬ ಕುಲವೆತ್ತಣದು ಸರ್ವಜ್ಞ. ಅವಯವಗಳು ಎಲ್ಲರಿಗೆ ಸಮನಾಗಿ ಇರುತ್ತಿರಲು. ಅವಯವ ಅಂದ್ರೇನು? ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗ. ನೋಡಿ, ಉದಾಹರಣೆಗೆ ಮನುಷ್ಯನಿಗೆ ತಲೆ ಇದೆ, ರುಂಡ, ಮುಂಡ, ಕೈಕಾಲು ನಮ್ಮ ದೇಹದ ಪ್ರಮುಖವಾಗಿರ್ತಕ್ಕಂಥ ಭಾಗ. ರುಂಡ ಅಂದ್ರೇನು? ತಲೆ. ಮುಂಡ ಅಂದ್ರೇನು? ದೇಹ, ಕೈಕಾಲು. ಮನುಷ್ಯನಿಗೆ ರುಂಡ, ಮುಂಡ, ಕೈಕಾಲಿದೆ. ಆಮೇಲೆ ಅಂಗಗಳಿದ್ದಾವೆ, ಕಣ್ಣು, ಪಂಚೇಂದ್ರಿಯಗಳಿದ್ದಾವೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದೆಲ್ಲವೂ ಕೂಡ ಎಲ್ರಿಗೂ ಇದೆ. ಈ ಅವಯವ ಎಲ್ಲವೂ ಕೂಡ ಸಮನಾಗಿರಬೇಕಾದ್ರೆ, ಆ ಜಾತಿ ಅವನು ಈ ಜಾತಿ ಅವನು ಅಂತೇನಿಲ್ವಲ್ಲ, ಎಲ್ಲರಿಗೂ ಕೈಕಾಲಿರುತ್ತೆ, ಎಲ್ರಿಗೂ ಕಣ್ಣಿರುತ್ತೆ, ಎಲ್ರಿಗೂ ತಲೆ ಇರುತ್ತೆ, ಎಲ್ರಿಗೂ ಕಿವಿ ಇರುತ್ತೆ, ಎಲ್ಲರೂ ನಾಲಿಗೆ ಇರುತ್ತೆ, ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ನಡೆದಾಡ್ತೀವಿ. ಹೀಗಿರಬೇಕಾದ್ರೆ ಅವಯವಗಳೆಲ್ಲವೂ ಕೂಡ ಸಮನಾಗಿರಬೇಕಾದ್ರೆ, ಅದರಲ್ಲಿ ಈಕ್ವಾಲಿಟಿ ಇರಬೇಕಾದ್ರೆ, ಈ ಭವಿ, ಭಕ್ತ, ಶಪಚ, ಶೂದ್ರ ಅಂತಕ್ಕಂಥ ಈ ಭೇದ ಭಾವ ಯಾತಕ್ಕೆ? ಇವನು ಭವಿ, ಇವನು ಇವನು ದೇವರಲ್ಲಿ ನಂಬಿಕೆ ಇಲ್ದಿರ್ತಕ್ಕಂಥವನು, ಇವನು ಭಕ್ತ, ಇವನು ದೇವರಲ್ಲಿ ನಂಬಿಕೆ ಇರ್ತಕ್ಕಂಥವನು, ಅಥವಾ ಇವನು ಶಪಚ, ಇವನು ಕೀಳ್ಜಾತಿಯವನು, ಇವನು ಶೂದ್ರ, ಶೂದ್ರಾತಿ ಶೂದ್ರ, ಇವನು ಅತ್ಯಂತ ಕೆಳವರ್ಗದಿಂದ ಬಂದವನು ಅಂತಕ್ಕಂಥ ಈ ಒಂದು ಮಾತುಗಳು ಯಾಕೆ? ಕುಲವೆತ್ತಣದು ಸರ್ವಜ್ಞ. ಈ ಅವಯವ ಎಲ್ಲವೂ ಕೂಡ ಒಂದಾಗಿರಬೇಕಾದ್ರೆ, ಕೈಕಾಲು ಎಲ್ಲವೂ ಒಂದೇ ಆಗಿರಬೇಕಾದ್ರೆ, ನಾವೆಲ್ಲರೂ ಕೂಡ ಒಂದೇ ಥರ ಕಾಣಿಸ್ತೇವೆ ಅಲ್ವೇ? ಹೀಗಿರಬೇಕಾದ್ರೆ ಏತಕ್ಕೆ ಇದ್ದವು ಏತಕ್ಕೆ ಮದ್ದು, ಎಲ್ಲರೂ ಒಂದೇ ಮನೆಯೊಳಗಿದ್ದು ಅಂಥೇಳಿ ನಮ್ಮ ದಿನಕರ ದೇಸಾಯಿ ಅವರು ಮಾತನ್ನು ಹೇಳ್ತಿರ್ತಾರೆ. ಎಲ್ಲರಿಗೊಂದೇ ಭೂತಲವೆಂದೇ ಎಲ್ಲರಿಗೂ ಭಗವಂತನ ತಂದೆ, ಸರ್ವರಿಗೊಂದೇ ಸೂರ್ಯನ ಕಣ್ಣು, ವಿಧ ವಿಧ ಸಸ್ಯಕ್ಕೆ ಒಂದೇ ಮಣ್ಣು, ಬಗೆ ಬಗೆಯಾದರೂ ದೇಹದ ಬಣ್ಣ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ ಇಲ್ಲಿ, ಬಗೆ ಬಗೆಯಾದರೂ ದೇಹದ ಬಣ್ಣ, ಎಲ್ಲರ ನಗೆಯೂ ಒಂದೇ ಅಣ್ಣ. ಏತಕ್ಕೆ ಯುದ್ಧವು ಏತಕ್ಕೆ ಮದ್ದು, ಎಲ್ಲರೂ ಒಂದೇ ಮನೆಯೊಳಗಿದ್ದು ಅಲ್ವಾ? ನೋಡಿ, ಈ ಒಂದು ವಿಶ್ವಭ್ರಾತೃತ್ವವನ್ನು, ವಿಶ್ವಮಾನವ ಸಂದೇಶವನ್ನು, ವಿಶ್ವಶಾಂತಿಯನ್ನು ಸಾರ್ತಕ್ಕಂಥದ್ದು ಸರ್ವಜ್ಞ. ಅದಕ್ಕೆ 16ನೇ ಶತಮಾನದಲ್ಲೇ ಹೇಳ್ತಾನೆ, ನಮ್ಮ ಅವಯವಗಳೆಲ್ಲವೂ ಕೂಡ, ಅಂಗಾಂಗಗಳೆಲ್ಲವೂ ಕೂಡ ಒಂದೇ ಸಮನಾಗಿರಬೇಕಾದ್ರೆ ನಾವು ಯಾಕೆ ಈ ರೀತಿ ಜಾತೀಯತೆಯನ್ನು ಮಾಡಬೇಕು ಅಂಥೇಳಿ ನಮಗೆ ಪ್ರಶ್ನೆಯನ್ನು ಹಾಕ್ತಾ ಇದ್ದಾನೆ. ನೋಡಿ, ಜನ ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ವಿದ್ಯಾವಂತರಾಗ್ತಾ ಆಗ್ತಾ ಆಗ್ತಾ ಏನು ಮಾಡ್ತಿದ್ದೀವಿ ಅಂದರೆ, ಸಂಕುಚಿತ ಮನೋಭಾವನೆಯನ್ನು ಬೆಳೆಸ್ಕೋತಾ ಇದ್ದೀವಿ. ಅವನು ನಮ್ಮ ಜಾತಿಯವನು, ಅವನಿಗೆ ಮತದಾನ ಮಾಡು, ಇವರು ನಮ್ಮ ಜಾತಿಯವರು, ಇವ್ರನ್ನ ಕೆಲಸಕ್ಕೆ ತಗೋ, ಇವ್ರು ನಮ್ಮ ಜಾತಿಯವರು, ಇವರಿಗೆ ಪ್ರಮೋಷನ್ ಕೊಡು, ಇವ್ರು ನಮ್ಮ ಜಾತಿಯವರು, ಇವ್ರಿಗೆ ಪ್ರೋತ್ಸಾಹ ಕೊಡು, ಇವ್ರು ನಮ್ಮ ಜಾತಿಯವನು, ಅವನಿಗೆ ನೀನು ಎಲ್ಲ ರೀತಿಯ ಸಹಕಾರ ಕೊಡು
ಆಮೇಲೆ ಇವನು ನಮ್ಮ ಜಾತಿಯವನು, ಏನೇ ತಪ್ಪು ಮಾಡಿದ್ರು ಹೊಟ್ಟೆ ಒಳಗೆ ಹಾಕೋ, ಹೇಳಬೇಡ. ಅವನು ತಪ್ಪು ಮಾಡ್ತಾ ಇದ್ರೆ ನಾವೇನು ಮಾಡ್ತೀವಿ, ನಮ್ಮ ಜಾತಿಯವನನ್ನು ಒಂದೇ ಕಾರಣಕ್ಕೆ ನಾವೇನು ಮಾಡ್ತೀವಿ, ಅವನ ತಪ್ಪುಗಳನ್ನು ಖಂಡಿಸೋದೇ ಇಲ್ಲ. ದಯವಿಟ್ಟು ಇದು ತಪ್ಪು. ವ್ಯಕ್ತಿಯನ್ನು ಜಾತಿ ಆಧಾರದಲ್ಲಿ ಯಾರೂ ಬೆಳೆಸೋಕೆ ಹೋಗಬಾರ್ದು. ಅವನೇನು ಮಾಡ್ತಾನಪ್ಪ ಅಂತ ಕೇಳಿದ್ರೆ ನಮ್ಮ ಕುಲಕ್ಕೆ ಏನಾಗ್ತಾನೆ, ಕೊಡಲೇ ಆಗ್ತಾನೆ. ಆದ್ದರಿಂದ ಜಾತೀಯತೆಯನ್ನು ಯಾರೂ ಕೂಡ ಪ್ರೋತ್ಸಾಹಿಸಬಾರ್ದು ಅಂತ ನಾನು ಖಂಡಿತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮಾತನರಿದ ಸುತನು ರೀತಿಯರಿದ ಸತಿಯು ನೀತಿಯನ್ನು ಅರಿತ ವಿಪ್ರತ ಜಗದೊಳಗೆ ಜ್ಯೋತಿ ಇದ್ದಂತೆ ಸರ್ವಜ್ಞ. ಜ್ಯೋತಿ ಅಂದರೆ ದೀಪ. ಒಬ್ಬ ಜನಪದ ಕವಿಯತ್ರಿ ಬಹಳ ಚೆನ್ನಾಗಿ ಹೇಳ್ತಾಳೆ ತನ್ನ ಮಗನಿಗೆ, ನನ್ನ ಮಗು ಏನಾಗಬೇಕು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು ಮಾತಿನಲ್ಲಿ ಚೂಡಾಮಣಿಯಾಗು ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ ಜ್ಯೋತಿಯೇ ಆಗೋ ಜಗಕ್ಕೆಲ್ಲ. ಜಗತ್ತಿಗೆ ನೀನು ಜ್ಯೋತಿಯಾಗಬೇಕು. ನೋಡಿ ಈಗ ಕರೆಂಟ್ ಹೋದ ತಕ್ಷಣ ಮನೆಯಲ್ಲಿ ಕತ್ತಲು, ಮನೆಯನ್ನು ಕಗ್ಗತ್ತಲು ಆವರಿಸುತ್ತೆ. ಅವಾಗ ನಾವೇನು ಮಾಡ್ತೀವಿ, ಒಂದು ದೀಪ ಹಚ್ಚಿಡ್ತೇವೆ. ಆ ಎಣ್ಣೆಯ ದೀಪವನ್ನು ಅಥವಾ ಮೇಣದ ಬತ್ತಿ ದೀಪವನ್ನು ಹಚ್ಚಿಡ್ತೇವೆ, ಅದು ಇಡೀ ಮನೆಗೆ ಬೆಳಕನ್ನು ಕೊಡುತ್ತೆ. ಜ್ಯೋತಿ ಕತ್ತಲನ್ನು ಹೋಗಲಾಡಿಸ್ತಕ್ಕಂಥದ್ದು, ಹಾಗೆ ಅಜ್ಞಾನವನ್ನು ಹೋಗಲಾಡಿಸ್ತಕ್ಕಂಥದ್ದು ಜ್ಞಾನ ಎನ್ನುವ ಜ್ಯೋತಿ, ಜ್ಞಾನವೆನ್ನುವ ಬೆಳಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ಅಂತ ಬಸವಣ್ಣವರು ಹೇಳಿದ್ದಾರೆ. ಈ ಮಾತನರಿದ ಸುತನು, ಯಾರು ತಂದೆಯ ಮಾತಿಗೆ ಮರ್ಯಾದೆ ಕೊಡ್ತಾನೋ ಅವನು ನಿಜವಾದ ಮಗ. ಮಗ ಅನ್ಸ್ಕೊಂಡು ಅಪ್ಪ ಅಮ್ಮಗೆ ಮರ್ಯಾದೆ ಕೊಡದೇ ಇದ್ದರೆ ಅವನೆಂತ ಮಗ. ನಮ್ಮ ಮಾತನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂಥವನು, ಪಾಲಿಸ್ತಕ್ಕಂಥವನು ಅವನು ನಿಜವಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಮಗ. ರೀತಿಯರಿದ ಸತಿಯು, ನಮ್ಮನ್ನು ನಿಜವಾಗ ಅರ್ಥ ಮಾಡ್ಕೊಂಡಿರ್ತಕ್ಕಂಥವಳು ನಿಜವಾದ ಸತಿ. ನಮ್ಮ ಕಷ್ಟ ಸುಖ, ನಮ್ಮ ನೋವು ನಲಿವು, ನಮ್ಮ ಮನಸ್ಸಿನ ಎಲ್ಲವನ್ನು, ರೀತಿ ರಿವಾಜುಗಳನ್ನು ಯಾರು ಅರ್ಥ ಮಾಡ್ಕೊಳ್ತಾಳೋ, ಹಾಗೆ ಗಂಡನಿಗೆ ಯಾಳು ಅನುರೂಪಳಾಗಿರ್ತಾಳೋ ಅವಳು ನಿಜವಾಗಿರ್ತಕ್ಕಂಥ ಹೆಂಡತಿ. ಆಮೇಲೆ ನೀತಿಯನ್ನು ಅರಿತ ವಿಪ್ರ, ವಿಪ್ರ ಅಂದರೆ ಬ್ರಾಹ್ಮಣ ಅಥವಾ ಜ್ಞಾನಿ, ಗುರು ಅಂತ ಇಟ್ಕೊಳ್ಳೋಣ. ನೀತಿಯನ್ನು ಅರಿತಿರ್ತಕ್ಕಂಥ ವಿಪ್ರ ಬ್ರಾಹ್ಮಣ, ನೀತಿ ಇದು ಇದು ಸರಿ, ಇದು ತಪ್ಪು, ಇದು ಜ್ಞಾನ, ಇದು ಅಜ್ಞಾನ, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ಇದು ಯೋಗ್ಯ, ಇದು ಅಯೋಗ್ಯ ಅಂಥೇಳಿ ಯಾರು ನಿಜವಾಗಿ ಆ ಒಂದು ನೀತಿಯನ್ನು ತಿಳ್ಕೊಂಡಿರ್ತಾನೋ, ನೀತಿವಂತನಾಗಿರ್ತಾನೋ ಅವನು ನಿಜವಾಗಿರ್ತಕ್ಕಂಥ ವಿಪ್ರ, ಅವನು ನಿಜವಾಗಿರ್ತಕ್ಕಂಥ ಗುರು. ಅವನು ವಿಪ್ರ ಅನ್ಸ್ಕೋಬೇಕಾದ್ರೆ ಅಥವಾ ಗುರು ಅನ್ಸ್ಕೋಬೇಕಾದ್ರೆ, ಜ್ಞಾನಿ ಅನ್ಸ್ಕೋಬೇಕಾದ್ರೆ ಅವನಲ್ಲಿ ನೀತಿ ಇರಬೇಕು, ಮೊರ್ಯಾಲಿಟಿ ಅಂತ ಕರೀತಾರೆ. ಇವತ್ತು ಮಾರಲ್ ಸೈನ್ಸ್ ಅಂತಲೇ ಶಾಲಾ ಕಾಲೇಜುಗಳಲ್ಲಿ ಹೇಳ್ಕೊಡ್ತಾರೆ, ನೈತಿಕ ಶಿಕ್ಷಣ ಅಂತ ಕೂಡ ಹೇಳ್ತಾರೆ. ಇವತ್ತು ಮಾರಲ್ ಎಜುಕೇಷನ್ನು ಎಲ್ಲ ಕಡೆ ಇವಾಗ ಅತ್ಯಂತ ಅಗತ್ಯ ಆಗಿದೆ. ಇಲ್ಲಿ ಏನಾಗಿದೆಯಪ್ಪ ಅಂತ ಕೇಳಿದ್ರೆ ನೋಡಿ, ಸಣ್ಣ ಸಣ್ಣ ವಿಷಯಕ್ಕೇ ಇವತ್ತು ಕೊಲೆಗಳಾಗ್ತಾ ಇದ್ದಾವೆ, ಹಿಂಸೆಗಳಾಗ್ತಾ ಇದ್ದಾವೆ, ರಕ್ತಪಾತ ಆಗ್ತಾ ಇದೆ. ಮನುಷ್ಯ ಮನುಷ್ಯ ಅನ್ನೋದನ್ನೇ ಮರೆತುಬಿಟ್ಟು ಜನ ಮನುಷ್ಯ ಪ್ರಾಣಿಗಳನ್ನು ಕೊಚ್ಚಿ ಹಾಕುವಂತೆ ಮನುಷ್ಯ ಮನುಷ್ಯರನ್ನೇ ಇವತ್ತು ಸಾಯಿಸ್ತಾ ಇದ್ದಾರೆ. ಇದು ಬಹಳ ನೋವಿನ ಸಂಗತಿ. ಇಂಥ ಈ ಸಂದರ್ಭದಲ್ಲಿ ಈ ನೀತಿ ಅಂತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಮಗ, ನಮಗೆ ಅನುರೂಪಳಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಳ್ಳೆಯ ಸತಿ, ನೀತಿವಂತರಾಗಿರ್ತಕ್ಕಂಥ ಒಬ್ಬ ವಿಪ್ರ, ಈ ಜಗತ್ತಿಗೆ ಇವರು ಜ್ಯೋತಿ ಇದ್ದ ಹಾಗೆ. ನೋಡಿ, ಇಲ್ಲಿ ಮಗನ ಪಾತ್ರ, ಹೆಂಡತಿಯ ಪಾತ್ರ, ಗುರು ಅಥವಾ ಜ್ಞಾನಿಯ ಪಾತ್ರವನ್ನು ಕುರಿತು ಸರ್ವಜ್ಞ ಈ ರೀತಿ ನಮಗೆ ಬಹಳ ವಿಶೇಷವಾಗಿ ತಿಳಿಸ್ಕೊಡ್ತಿದ್ದಾನೆ. ಮತ್ತಷ್ಟು ಸರ್ವಜ್ಞನ ವಚನ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಇನ್ನೊಂದು ಯಾವ್ಯಾವುದು ಲೇಸು, ಎಷ್ಟು ಸೊಗಸಾಗಿ ಹೇಳ್ತಾನೆ ನೋಡಿ ಇಲ್ಲಿ ವಚನವನ್ನು. ಸರ್ವಜ್ಞನ ವಚನಗಳನ್ನು ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಸರ್ವಜ್ಞನ ವಚನದ ಪುಸ್ತಕಗಳು ಸಿಗುತ್ತೆ, ದಯವಿಟ್ಟು ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಒಂದು ದಿನಕ್ಕೊಂದು 5-10 ವಚನಗಳನ್ನು ಓದ್ತಾ ಹೋಗಿ, ಮಕ್ಕಳಿಗೆ ಕೊಡಿ ಓದಿಸಿ, ಅದನ್ನು ಅರ್ಥ ಮಾಡಿಕೊಡಿ, ಅವರಿಗೆ ವಿವರಿಸಿ ಹೇಳಿ, ನಿಜವಾಗ ಅವರಿಗೆ ಒಳ್ಳೆ ಜ್ಞಾನಿಗಳಾಗ್ತಾರೆ, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ನಾನು ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಪ್ರಪಂಚದಲ್ಲಿ ಸಾವಿರಾರು ಜನ ಕವಿಗಳಿದ್ದಾರೆ, ಸಾವಿರಾರು ಜನ ವಚನಕಾರರಿದ್ದಾರೆ, ಆದರೆ ನನಗೆ ಅತ್ಯಂತ ಪ್ರೀತಿಯ ಕವಿ ಯಾರಪ್ಪ ಅಂತ ಕೇಳಿದರೆ ಮಹಾಕವಿ ಸರ್ವಜ್ಞ, ಸರ್ವಜ್ಞ. ಇದನ್ನು ಬಹಳ ಪ್ರೀತಿಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ತಮಗೆ. ಹಸಿದ ರಂಬಲಿ ಲೇಸು, ಬಿಸಿಲಲ್ಲಿ ಕೊಡೆ ಲೇಸು,
ಬಸುರಿನ ಸೊಸೆಯು ಇರಲೇಸು ಸಭೆಗೊಬ್ಬ ರಸಿಕನೇ ಲೇಸು ಸರ್ವಜ್ಞ. ಎಷ್ಟು ಸೊಗಸಾಗಿದೆ ನೋಡಿ. ಹಸಿದಾಗ ಮನುಷ್ಯನಿಗೆ ಊಟ ಬೇಕು. ಏನು ಕುಡಿಬೇಕು ಹಸಿದಂಥ ಸಂದರ್ಭದಲ್ಲಿ? ಹಸಿದಾಗ ಅಂಬಲಿ ಲೇಸು. ಈ ಉದಾಹರಣೆಗೆ ರಾಗಿಯಿಂದ ಅಂಬಲಿ ಮಾಡ್ತಾರೆ, ಮಾಡಿಬಿಟ್ಟು ಅದಕ್ಕೆ ಮಜ್ಜಿಗೆಯನ್ನು ಬೆರೆಸ್ಕೊಂಡು ಕುಡಿತಾರೆ. ಎಷ್ಟು ಸೊಗಸೋದು, ದೇಹಕ್ಕೆ ತಂಪದು, ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣುಗಳಿಗೆ ಒಳ್ಳೆಯದು. ಹಸಿವನ್ನು ಹಿಂಸುತ್ತೆ, ನವ ಚೈತನ್ಯವನ್ನು ಕೊಡುತ್ತೆ ಶಕ್ತಿ ದೇಹಕ್ಕೆ. ಆದ್ದರಿಂದ ಹಸಿದಾಗ ಅಂಬಲಿ ಲೇಸು, ಬಿಸಿಲಲ್ಲಿ ಕೊಡೆ ಲೇಸು. ಬಿರು ಬೇಸಿಗೆಯಲ್ಲಿ ಬಿಸಿಲಲ್ಲಿ ಓಡಾಡಬೇಕಾದ್ರೆ ನಮಗೆ ಕೊಡೆ ಬೇಕಾಗುತ್ತೆ. ಕೊಡೆ ಇದ್ದಾಗ ಏನಾಗುತ್ತೆ, ಎಂಥ ಬಿರು ಬಿಸಿಲನ್ನಾದರೂ ನಾವು ತಡಿಬೋದು. ಬಿಸಿಲಲ್ಲಿ ಕೊಡೆ ಇರಬೇಕು. ಬಸುರಿನ ಸೊಸೆ ಇರಲೇಸು, ಮನೆಯಲ್ಲಿ ಸೊಸೆ ಇದ್ದಾಳೆ, ಆಕೆ ಗರ್ಭಿಣಿಯಾಗಿ ಮಗುವನ್ನು ಹಡಿದ್ರೆ ಮುಂದಿನ ವಂಶೋದ್ಧಾರಕ ಹುಟ್ಟುತ್ತಾನೆ. ಸೊ ಸೊಸೆ ಇಲ್ಲಿ ಗರ್ಭವತಿಯಾಗಿ ಮಗುವನ್ನು ಹಡಿದ್ರೆ, ಬಸುರಿಯಾಗಿರ್ತಕ್ಕಂಥ ಸೊಸೆ ಕುಲಕ್ಕೇನು ಮಾಡ್ತಾಳೆ, ಮುಂದಿನ ಮಗುವನ್ನು ಕೊಡ್ತಾಳೆ. ಆದ್ದರಿಂದ ಆಕೆ ಲೇಸು. ಸಭೆಗೊಬ್ಬ ರಸಿಕನೇ ಲೇಸು ಸರ್ವಜ್ಞ. ಸಭೆಯಲ್ಲಿ ಒಬ್ಬ ರಸಿಕ ಇರಬೇಕು, ಹಾಸ್ಯ ಮಾಡ್ತಕ್ಕಂಥ, ತಿಳುವಳಿಕೆಯನ್ನು ಹೇಳ್ತಕ್ಕಂಥ, ಸಂತೋಷಪಡಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಇರಬೇಕು ಸಭೆಯಲ್ಲಿ. ನೋಡಿ, ಹಿಂದಿನ ಕಾಲದಲ್ಲಿ ರಾಜಮಹಾರಾಜರ ಆಸ್ಥಾನದಲ್ಲಿ ಕವಿಗಳಿರ್ತಿದ್ರು, ಕವಿಗಳ ಜೊತೆಯಲ್ಲಿ ವಿದೂಷಕರು ಇರ್ತಾಯಿದ್ರು. ಈ ಉದಾಹರಣೆಗೆ ಅಕ್ಬರ್ನ ಕಾಲದಲ್ಲಿ ಬೀರ್ಬಲ್ ಇದ್ದ, ಹಾಗೆ ಕೃಷ್ಣದೇವರಾಯನ ಕಾಲದಲ್ಲಿ ತೆನಾಲಿರಾಮ ಇದ್ದ. ಹೀಗೆ ನಾವು ನೋಡ್ತಾ ಹೋಗ್ತೀವಿ ನಾವು. ಹಾಗಾಗಿ ರಾಜಮಹಾರಾಜರ ಸಭೆ ಇರ್ಬೋದು, ಯಾವುದಾದ್ರ ಸಭೆ ಇರ್ಬೋದು, ಅಲ್ಲಿ ಒಬ್ಬ ರಸಿಕನಿರಬೇಕಾಗತ್ತೆ. ಮತ್ತು ಸರ್ವಜ್ಞನೊಂದು ವಚನವನ್ನು ನಾವು ನೀವೆಲ್ಲ ಕೇಳಿದೆ, ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ ರಸಿಕನಲ್ಲದವನ ಮಾತು ಕಿವಿಯೊಳಗೆ ಕೂರ್ದಸಿಯ ಬಡಿದಂತೆ ಸರ್ವಜ್ಞ. ರಸಿಕ ಮಾತಾಡ್ತಾ ಇದ್ದರೆ ಖುಷಿಯಾಗುತ್ತೆ. ಕೆಲವು ನೋಡಿ ಭಾಷಣ ಮಾಡ್ತಿರ್ತಾರೆ, ಕೇಳೋದಕ್ಕೆ ಆನಂದ ಆಗುತ್ತೆ. ಅಥವಾ ಕೆಲವರು ಮಾತಾಡ್ತಾ ಇರ್ತಾರೆ, ಆನಂದ ಆಗುತ್ತೆ, ಯಾಕೆಂದರೆ ಅವ್ರ ಮಾತಿನಲ್ಲಿ ರಸಿಕತೆ ತುಂಬಿರುತ್ತೆ. ಆದ್ದರಿಂದ ಸಭೆಗೊಬ್ಬ ರಸಿಕ ಇರಲು ಲೇಸು ಸರ್ವಜ್ಞ ಅಂಥೇಳಿ ಕವಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಇಲ್ಲಿ ಒಸರುವ ತೊರೆಲೇಸು, ಹಸುನಾದ ಕೆರೆಲೇಸು, ಸರವಿರುವವನ ನೆರೆಲೇಸು, ಸಾಗರವು ವಸುದೆಗೆ ಲೇಸು ಸರ್ವಜ್ಞ. ಒಸರುವ ತೊರೆಲೇಸು, ತೊರೆಯಲ್ಲಿ ಹಳ್ಳದಲ್ಲಿ ನೀರು ಜಿನುಗ್ತಾ ಇರಬೇಕು. ಹಳ್ಳದಲ್ಲಿ ನೀರು ಜಿನುಗ್ತಾ ಇದ್ದರೆ ಏನಾಗುತ್ತೆ, ನೀರು ಹರ್ಕೊಂಡು ಮುಂದೆ ಹೋಗುತ್ತೆ ನದಿಯಾಗಿ, ಅಕ್ಕಪಕ್ಕ ಜಮೀನುಗಳಿಗೆ ಬೇಸಾಯಕ್ಕೆ ಅನುಕೂಲ ಆಗುತ್ತೆ. ಅಥವಾ ಪಕ್ಕದಲ್ಲಿ ನದಿಯಲ್ಲಿ ಹೊಳೆಯಲ್ಲಿ ನೀರು ಹರಿದು ಹೋಗ್ತಿದ್ರೆ ಸ್ವಲ್ಪ ದೂರ ಇದ್ದರೂ ಕೂಡ ಇವತ್ತು ನಾವೇನು ಅಂತರ್ಜಲ ನೀರನ್ನು ನೀ ಭೂಮಿಯ ಒಳಗಡೆ ನೀರಿನ ಒಂದು ಆರ್ದ್ರತೆ ಇದ್ದೇ ಇರುತ್ತೆ, ನೀರು ಸಿಕ್ಕೇ ಸಿಗುತ್ತೆ. ಒಸರುವ ತೊರೆಲೇಸು, ಹಸುನಾದ ಕೆರೆಲೇಸು, ಯಾಕೆಂದರೆ ಕೆರೆಯಲ್ಲಿ ನೀರು ತುಂಬಿರಬೇಕು. ನೀರು ತುಂಬಿದರೆ ಕೆರೆ ನೋಡೋದಕ್ಕೆ ಚೆಂದ. ಸರವಿರುವವನ ನೆರೆಲೇಸು, ಒಳ್ಳೆಯ ಪ್ರೀತಿ ಇರ್ತಕ್ಕಂಥ ನಮ್ಮ ನೈಬರ್ ನೆರೆ ಇರಬೇಕು ಅಕ್ಕಪಕ್ಕದಲ್ಲಿ. ಯಾಕೆಂದರೆ ಪಕ್ಕದೂರಿನಲ್ಲಿ ಸ್ನೇಹಿತ ಇದ್ದರೂ ಕೂಡ ಪಕ್ಕದೂರಿನ ನಾವಿರ್ತಕ್ಕಂಥ ಅಕ್ಕಪಕ್ಕದ ಮನೆಯಲ್ಲಿ ಬಹಳ ಇಂಪಾರ್ಟೆಂಟ್ ಅಲ್ಲಿ, ಮುಖ್ಯ ಆಗುತ್ತೆ ಅಲ್ಲಿ. ಅದಕ್ಕೆ ಒಬ್ಬ ದಾರ್ಶನಿಕ ಒಂದು ಮಾತನ್ನು ಹೇಳಿದ್ದಾನೆ, ಲವ್ ದೈ ನೈಬರ್ಸ್ ದೈ ಸೆಲ್ಫ್ ಅಂತ. ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆಯೇ ಪ್ರೀತಿಸಿ. ಅದನ್ನೇ ಬಸವಣ್ಣ, ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಿಮ್ಮವ ಇವ ನಿಮ್ಮವ ಇವ ನಿಮ್ಮವನೆಂದೆಣಿಸಯ್ಯ. ಎಲ್ಲರನ್ನು ನಮ್ಮವರು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಇದು ಬಹಳ ದೊಡ್ಡ ಗುಣ. ಅಂತಹ ಒಬ್ಬ ನೆರೆ ಇರಬೇಕು. ಸಾಗರ ವಸುದೆಗೆ ಲೇಸು ಸರ್ವಜ್ಞ, ಈ ಭೂಮಿಗೆ ಸಾಗರ. ನೋಡಿ, ಉದಾಹರಣೆಗೆ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಅಟ್ಲಾಂಟಿಕ್ ಸಾಗರ, ಈ ಎಲ್ಲ ಸಾಗರಗಳನ್ನು ನಾವೆಲ್ಲ ಕೇಳಿದ್ವಿ, ಸಪ್ತ ಸಾಗರಗಳು ಅಂತ ಕರೀತಾರೆ. ಈ ಸಾಗರ ಇದ್ದರೆ ಭೂಮಿಗೆ ಶೋಭೆ. ಭೂಮಿಗೆ ಮಳೆ ಬರೋದು ಎಲ್ಲಿಂದ, ಆ ಸಾಗರದ ನೀರು ಕಾಯೋದ್ರಿಂದ. ಮಳೆ ಬರುತ್ತೆ, ನದಿ ತುಂಬುತ್ತೆ, ಹರ್ಕೊಂಡೋಗಿ ಓಡುವ ನದಿ ಸಾಗರವ ಸೇರಲೇಬೇಕು ಅಂಥೇಳಿ ಅದು ಹೋಗಿ ಸಾಗರವನ್ನು ಸೇರುತ್ತೆ. ಸೇರಿದ ಮೇಲೆ ಮತ್ತೆ ಅಲ್ಲಿ ನೀರು ಕಾಯುತ್ತೆ, ಸೂರ್ಯನ ಪ್ರಖರವಾದ ಬಿಸಿಲಿಗೆ ಆವಿಗಟ್ಟುತ್ತೆ, ಮೋಡ ಆಗುತ್ತೆ, ಮತ್ತೆ ಬಂದು ನಮಗೆ ಮಳೆಯನ್ನು ಸುರಿಸುತ್ತೆ. ಆದ್ದರಿಂದ ಭೂಮಿಗೆ ವಸುಧೆಗೆ ಸಾಗರ ಲೇಸು ಅನ್ನೋ ಮಾತನ್ನು ಕವಿಯಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಇಷ್ಟನ್ನು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸರ್ವಜ್ಞ ವಚನಗಳ ಕುರಿತು ಚರ್ಚಿಸೋಣ, ವಿಚಾರ ಹಂಚಿಕೊಳ್ಳೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ, ನಮಸ್ಕಾರ. ಬಸವಲಿಂಗ.